ಹಲೋ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ Kolarfoodz. ಇವತ್ತಿನ ವಿಡಿಯೋ ಫ್ರಿಡ್ಜ್ ಆರ್ಗನೈಸೇಷನ್ ವಿಡಿಯೋ ನೋಡಿ. ಇಲ್ಲಿ ಇದು ಫ್ರಿಡ್ಜ್ ಆರ್ಗನೈಸ್ ಮಾಡಲಿಕ್ಕೂ ಮುಂಚೆ ತೆಗೆದಿರುವಂಥ ಒಂದು ಸ್ನ್ಯಾಪ್ ಇದು. ಸೊ ಆರ್ಗನೈಸ್ ಮಾಡಿದ ಮೇಲೆ ಹೇಗೆ ಕಾಣುತ್ತೆ ಅಂತ ನೋಡೋಣ. ನೀವು ವಿಡಿಯೋ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ವೆಜಿಟೇಬಲ್ಸ್ ಶೆಲ್ಫ್ ಲೈಫ್ ಇನ್ಕ್ರೀಸ್ ಮಾಡ್ತಾ ಹೇಗೆ ಸ್ಟೋರ್ ಮಾಡೋದು ಅಂತ ಕೊನೆಯಲ್ಲಿ ಹೇಳಿದ್ದೀನಿ. ಬನ್ನಿ ನೋಡೋಣ. ಹಲೋ ಮೈ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ನನ್ನ ವಿಡಿಯೋ ಬಂದು ಫ್ರಿಡ್ಜ್ ಆರ್ಗನೈಸೇಷನ್. ಏನಂದರೆ ಯಾವಾಗಲೂ ನಾನು ಫ್ರಿಡ್ಜು ಕ್ಲೀನ್ ಮಾಡಿ ಆರ್ಗನೈಸ್ ಮಾಡಿ ಇಟ್ಟಿರ್ತೀನಿ. ಸೊ ಆಲ್ಮೋಸ್ಟ್ ಅದು 1 ವೀಕ್ ಆಗಿದ ತಕ್ಷಣ ಏನಾಗುತ್ತೆ, ಸೊ ಎಲ್ಲ ಮತ್ತೆ ಪೈಲಪ್ ಆಗಿ ತುಂಬಾ ಗಲೀಜಾಗಿ ಕಾಣಿಸ್ತಿರುತ್ತೆ. ಸೊ ಬನ್ನಿ ಹೇಗಿದೆ ನನ್ನ ಫ್ರಿಡ್ಜ್ ಇವಾಗ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಸೊ ತೋರಿಸ್ತೀನಿ ನಿಮಗೆ ಯಾವ ಶೆಲ್ಫಲ್ಲಿ ಹೇಗೆ ಇಟ್ಟಿದ್ದೀನಿ, ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಫ್ರಿಡ್ಜ್ ಆರ್ಗನೈಸ್ ಬಂದು ಎಲ್ಲರಿಗೂ ಒಂದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಾವು ಕನ್ಸ್ಯೂಮ್ ಮಾಡೋವಂಥ ಫುಡ್ಡು ನಾವೇನು ಲೆಫ್ಟ್ ಓವರ್ ಸ್ಟೋರ್ ಮಾಡ್ತೀವಿ, ಸೊ ನಾವು ಹೇಗೆ ಯೂಸ್ ಮಾಡ್ತೀವಿ, ಪ್ರತಿಯೊಬ್ಬರದ್ದು ಒಬ್ಬೊಬ್ರದ್ದು ಒಂದೊಂದು ಥರ ಆರ್ಗನೈಸೇಷನ್ ಇರುತ್ತೆ. ಸೊ ನನ್ನ ಆರ್ಗನೈಸೇಷನ್ ನೋಡಿ ನಿಮ್ಗೆ ಏನಾದ್ರು ಐಡಿಯಾಸ್ ಸಿಗುತ್ತೆ ಅಂತ ಹೇಳಿ ಈ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ಸೊ ಬನ್ನಿ ನೋಡಿ, ಇದೇ ನನ್ನ ಫ್ರಿಡ್ಜು. ಸೊ ಬನ್ನಿ ನೋಡೋಣ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ. ಇದರಲ್ಲಿ ಈ ರೀತಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಟ್ಟಿರ್ತೇನೆ. ಇದು ಟಿಶ್ಯೂ ಪೇಪರ್ಸು. ಸೊ ಇದು ಫ್ರೀಸರ್ ಸೆಕ್ಷನ್. ಇದು ಈ ಫ್ರೀಸರ್ ಸೆಕ್ಷನಲ್ಲಿ ಏನಿದೆ ಅಂತ ನೋಡೋಣ. ಸೊ ಈ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಫ್ರೀಸರ್ ಸೆಕ್ಷನ್ನ. ಸೊ ಕೊಬ್ಬರಿ ಆವಾಗವಾಗ ದೇವರ ಪೂಜೆಗೆ ಹೊಡೆಯೋದು ಅದೆಲ್ಲ ಈ ರೀತಿ ತುರಿದಿಟ್ಕೊಂಡ್ಬಿಟ್ರೆ ನಮಗೆ ಚಟ್ನಿಗೆ ಅಡುಗೆ ಮಾಡುವಾಗ ಬೇಗ ತೊಗೊಂಡು ಯೂಸ್ ಮಾಡೋದಕ್ಕಾಗತ್ತೆ. ಈ ಥರ ಸ್ಟೋರ್ ಮಾಡೋದ್ರಿಂದ ತುಂಬ ದಿನ ಸ್ಟೋರ್ ಮಾಡ್ಕೋಬೋದು. ಸೊ ಕೊಬ್ಬರಿ ಸೀಸನಲ್ಲಿ ಕಡಿಮೆ ಇರುತ್ತಲ್ಲ, ಆ ಟೈಮ್ನಲ್ಲಿ ಈ ರೀತಿ ಗ್ರೀನ್ ಪೀಸ್ ತೊಗೊಂಡ್ಬಂದು ಒಂದು ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡ್ಬಂದು ಈ ರೀತಿ ಸುಲಿದು ಈ ಥರ ಬಾಕ್ಸಲ್ಲಿ ಅಥವಾ ಜಿಪ್ಲಾಕ್ ಕವರ್ಸ್ನಲ್ಲಿ ಹಾಕಿಟ್ಕೊಳ್ತೀನಿ. ಸೊ ಇದು ಸ್ವೀಟ್ ಕಾರ್ನು ಮತ್ತು ಇದು ಐಸ್ ಟ್ರೇ. ಇದು ಸೊ ಇದು ಮೂವೇಬಲ್, ಈ ಥರ ಮೂವ್ ಮಾಡ್ಕೋಬೋದು. ನಾವು ಯೂಸ್ ಮಾಡೋದಿಲ್ಲ ಜಾಸ್ತಿ ಐಸ್ನ, ಸೊ ಇದ್ರಲ್ಲಿ ಹಾಕಿಟ್ಟಿಲ್ಲ ನಾನು. ಮತ್ತೆ ಬೇಕಾದ್ರೆ ನಿಮಗೆ ಮೀಟ್ ಆ ಥರ ಏನಾನ ಯೂಸ್ ಮಾಡೋದಿದ್ರೆ ಇಲ್ಲಿ ಸ್ಟೋರ್ ಮಾಡ್ಕೋಬೋದು. ಐಸ್ ಕ್ರೀಮ್ಸ್ ಏನಾನ ಇಡ್ಬೋದು, ಆದರೆ ಸ್ಪೇಸ್ ಇದೆ, ಸ್ಪೇಸ್ ಇದೆ. ಸೊ ಯುಟಿಲೈಸ್ ಮಾಡ್ಕೋಬೋದು. ನೋಡಿ ಇಲ್ಲಿ ಈ ಬಾಸ್ಕೆಟ್ನಲ್ಲಿ ನಾನು ಕಡಲೆ ಹಿಟ್ಟು ಬೇಗ ಹುಳು ಬೀಳುತ್ತೆ, ಕಡಲೆ ಹಿಟ್ಟು ರವೆ ಆ ಥರದ್ದೆಲ್ಲ. ಸೊ ಅದನ್ನು ಆಲ್ಮೋಸ್ಟ್ ನಾನು ಫ್ರೀಜರ್ ಸೆಕ್ಷನಲ್ಲೇ ಸ್ಟೋರ್ ಮಾಡೋದು. ಮತ್ತು ಈ ಥರ ಫ್ರೋಸನ್ ಸ್ನ್ಯಾಕ್ಸ್ ಇರುತ್ತಲ್ಲ ಅದನ್ನು ಅಷ್ಟೇ. ಸೊ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಸ್ಪೇಷಿಯಸ್ ಆಗಿದೆ, ಈಸಿ ಮೂವಬಲ್ ಆಗಿದೆ. ಸೊ ಸ್ವಲ್ಪ ಈಸಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳೋ ಥರ ಇದೆ. ಇಲ್ಲಿ ಬಂದು ಆಲ್ಮೋಸ್ಟ್ ನನಗೆ ಎಕ್ಸ್ಟ್ರಾ ಸ್ಪೈಸಸ್ ಏನಿರುತ್ತೆ, ಚಾಟ್ ಮಸಾಲ ಆಗಲಿ, ಪಾವ್ ಭಾಜಿ ಮಸಾಲ ಆಗಲಿ, ಆಲ್ಮೋಸ್ಟ್ ರೇರ್ ಐಟಮ್ಸ್ ಯೂಸ್ ಮಾಡ್ತೀವಲ್ಲ ಅದನ್ನೆಲ್ಲ ಇಲ್ಲೇ ಫ್ರೀಸರ್ ಸೆಕ್ಷನ್ಸಲ್ಲೇ ಸ್ಟೋರ್ ಮಾಡ್ಕೊಳ್ತೀವಿ. ನೋಡಿ ಇದರಲ್ಲಿ ಚಾಕ್ಲೇಟ್ಸ್ ಇದೆ, ಮಿಲ್ಕ್ ಪೌಡರು, ಚಿಕನ್ ಮಸಾಲ. ಸೊ ಇದೆಲ್ಲ ಸ್ಪೈಸಸ್, ಎಕ್ಸ್ಟ್ರಾ ಸ್ಪೈಸಸ್ ಏನಿದೆ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಫ್ರೀಸರ್ ಸೆಕ್ಷನ್ ಮುಗೀತು ಅನ್ಸುತ್ತೆ. ಸೊ ಈ ರೀತಿ ಫ್ರಿಡ್ಜ್ನ ಆರ್ಗನೈಸ್ ಮಾಡಿಡೋದ್ರಿಂದ ಏನು ಯೂಸ್ ಅಂದರೆ, ಸೊ ನಾವು ಬ್ಯುಸಿ ಆಗಿರುವಾಗ ಅದು ಫ್ರಿಡ್ಜ್ ಅಷ್ಟೊಂದು ಪೈಲಪ್ ಆಗೋದು ಇಲ್ಲ. ನೋಡಿ ಈಗ ಎಷ್ಟು ಸ್ಪೇಸು ಉಳಿದಿದೆ ಅಂತ. ಸೊ ಇಲ್ಲಿ ಫ್ರೀಸರ್ ಕೆಳಗಡೆ ಇರುವಂತ ಸೆಕ್ಷನ್ ಅಲ್ಲಿ ಈ ರೀತಿ ನಾನು ಇನ್ನೊಂದು ಈ ತರ ಫ್ರಿಡ್ಜ್ ಮ್ಯಾಟ್ಸ್ ಹಾಕಿಡೋದ್ರಿಂದ ಇದ್ರ ಮೇಲಿರೋ ಗ್ಲಾಸ್ ಮೇಲೆ ಸ್ಕ್ರಾಚಸ್ ಹತ್ರ ಬೀಳೋದಿಲ್ಲ. ಅಕಸ್ಮಾತ್ ಏನಾನ ಸ್ಪಿಲ್ ಆದ್ರೂ ಸುಮ್ಮನೆ ಹಾಗೆ ವೈಪ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಬಂದು ಇಲ್ಲಿ ಫ್ರೀಸರ್ ಕೆಳಗಡೆ ಇರುವಂತ ಸೆಕ್ಷನ್ ಅಲ್ಲಿ ಹಾಲು, ಮೊಸರು, ಮತ್ತೆ ನಾನಿಲ್ಲಿ ಹಾಲಿಂದು ಕೆನೆ, ತುಪ್ಪ, ಮನೇಲಿ ತುಪ್ಪ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ರೀತಿ ಹಾಲಿನ ಕೆನೆನ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದು ಈ ಸೆಕ್ಷನ್ ಅಲ್ಲಿ ಬಂದು ದೋಸಾ ಬ್ಯಾಟರ್ ಇಟ್ಕೊಳ್ಳೋಣ ಅಂತ. ಸೊ ದೋಸಾ ಬ್ಯಾಟರ್ಗೆ ಇದನ್ನ ಅಸೈನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ದೋಸಾ ಬ್ಯಾಟರು, ಮತ್ತೆ ಈ ಕಡೆ ಬಂದು ಫ್ರೂಟ್ಸು. ಮತ್ತೆ ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಇದೆಲ್ಲ ನೋಡಿ ಇದ್ರಲ್ಲಿದೆ ಈ ಟ್ರೈನಲ್ಲಿ. ಸೊ ಇಲ್ಲಿ ಪಕ್ಕದಲ್ಲಿ ಹಾಗೆ ಖಾಲಿ ಇಟ್ಟಿದ್ದೀವಿ. ಏನಾದ್ರು ಲೆಫ್ಟ್ ಓವರ್ಸ್ ಉಳಿದಿದ್ರೆ ಇಲ್ಲಿ ಇಟ್ಕೊಳ್ಳೋಣ ಅಂತ. ಸೊ ಇದರಲ್ಲಿ ಕೊತ್ತಂಬರಿ, ಪುದೀನ ಇದೆಲ್ಲ ಬೀನ್ಸ್ ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀವಿ.
ಹೂವು ಅಂತೂ ಯಾವಾಗಲೂ ಇದ್ದೇ ಇರಬೇಕು. ಸೊ ಹೂವು ಇದರಲ್ಲಿ ಇಟ್ಕೊಂಡಿದ್ದೀವಿ. ನಾನಿಲ್ಲಿ ಒಂದು ಪುಲಾವ್ ಟ್ರೇಯಲ್ಲಿ ಜಿಂಜರ್, ಗಾರ್ಲಿಕ್ಕು ಮತ್ತು ಹಸಿಮೆಣಸಿನ್ಕಾಯಿ, ನಿಂಬೆಹಣ್ಣು ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಜಿಪ್ಲಾಕ್ ಪೌಚಸಲ್ಲಿ ಟಿಶ್ಯೂ ಪೇಪರ್ ಹಾಕಿ ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಈ ಥರ ಮಾಡೋದ್ರಿಂದ ನಮಗೆ 15 to 20 ಡೇಸ್ವರೆಗೂ ಆರಾಮಾಗೆ ಚೆನ್ನಾಗಿ ಫ್ರೆಶ್ಶಾಗೇ ಇರುತ್ತೆ. ಸೊ ಎಲ್ಲ ಅಡುಗೆ ಮಾಡಬೇಕಾದ್ರೆ ಇದೊಂದು ಟ್ರೇ ತೊಗೊಂಡ್ರೆ ಸಾಕು, ಆಲ್ಮೋಸ್ಟ್ ಎಲ್ಲ ಇರುತ್ತೆ. ಮತ್ತು ನಾವು ಸೊಪ್ಪು ಆಲ್ಮೋಸ್ಟ್ 1 or 2 days ಯೂಸ್ ಮಾಡೋದ್ರಿಂದ ವೀಕ್ಲಿ. ಸೊ ಅದಕ್ಕೋಸ್ಕರ ಕೊತ್ತಂಬರಿ, ಪುದೀನ, ಕರಿಬೇವು ಮತ್ತು ಸೊಪ್ಪು ಎಲ್ಲ ಹಾಕಿ ಅದೊಂದು ಟ್ರೇನಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವೆಜಿಟೇಬಲ್ಸ್ಗೆ ಬಂದು ಈ ರೀತಿ ಒಂದು ವೆಜಿಟೇಬಲ್ ಬಾಕ್ಸ್ ಇರುತ್ತಲ್ಲ, ಅದು ಬೇಗ ಗಲೀಜಾಗಬಾರ್ದು ಅಂತ ಕೆಳಗಡೆ ನಾನು ವಾಷಬಲ್ ಒಂದು ಮ್ಯಾಟ್ ಥರ ಹಾಕಿದ್ದೀನಿ. ಅದ್ರ ಮೇಲೆ ಇವಾಗ ಮತ್ತೆ ತರಕಾರಿ ಎಲ್ಲ ಅಷ್ಟೇ ಸಪ್ರೇಟಾಗಿ ಜಿಪ್ಲಾಕ್ ಪೌಚಸಲ್ಲಿ ಅದಕ್ಕೆ ಸ್ವಲ್ಪ ಬೇಕಾಗಿರೋ ಅಂಥ ವೆಜಿಟೇಬಲ್ಸ್ಗೆ, ಬೆಂಡೆಕಾಯಿಗೆಲ್ಲ ಸ್ವಲ್ಪ ಟಿಶ್ಯೂ ಹಾಕಿಟ್ರೆ ತುಂಬಾ ಫ್ರೆಶ್ ಆಗಿರುತ್ತೆ. ಮಿಕ್ಕಿದಕ್ಕೆಲ್ಲ ನೆಸಿಟಿ ಇರೋದಿಲ್ಲ. ಮಿಕ್ಕಿದೆಲ್ಲ ಹಾಗೆ ಜಿಪ್ಲಾಕಲ್ಲಿ ಹಾಕಿಟ್ರೆ ನಮಗೂ ಟ್ರಾನ್ಸ್ಪರೆಂಟಾಗಿ ಚೆನ್ನಾಗಿ ಕಾಣುತ್ತೆ. ಮತ್ತು ಯೂಸ್ ಮಾಡುವಾಗೂ ಅಷ್ಟೇ ಈಸಿಯಾಗೇ ತೊಗೋಬೋದು. ಈ ಥರ ಆರ್ಗನೈಸೇಷನ್ ಎಲ್ಲ ನನ್ನಷ್ಟಿಗೆ ನಾನೇ ಮಾಡ್ತಾ ಇಲ್ಲ. ಆಲ್ಮೋಸ್ಟ್ ತುಂಬ ವಿಡಿಯೋಸ್ ನಾನು ನೋಡಿ, ಫ್ರಿಡ್ಜ್ ಆರ್ಗನೈಸೇಷನ್ ವಿಡಿಯೋಸ್, ಅದರಿಂದ ಎಲ್ಲ ಮೋಟಿವೇಟ್ ಆಗಿ ನನಗೆ ಯಾವ್ದು ಯೂಸ್ಫುಲ್ ಆಗುತ್ತೋ ನಾವು ನಮ್ಮ ಎಲ್ಲ ವೆಜಿಟೇಬಲ್ಸು. ಸೊ ಇಲ್ಲಿ ಫ್ರಿಡ್ಜ್ ಡೋರ್ನಲ್ಲಿ ಇಲ್ಲಿ ಮೇಲೆ ಯಾವಾಗಲೂ ಒಂದು ರೈಸ್ ಐಟಮ್ ಗೊಜ್ಜು ಒಂದು ಇಟ್ಕೊಂಡಿರ್ತೀನಿ. ಸೊ ಇದು ಚಪಾತಿ ಹಿಟ್ಟು, ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ಟ್ಯಾಮ್ರಿನ್ ಪೇಸ್ಟು. ನೋಡಿ ಇಲ್ಲಿ ಇದರಲ್ಲೆಲ್ಲ ಸಾಸಸ್ ಎಲ್ಲ ಇಟ್ಕೊಂಡಿರ್ತೀವಿ. ಶ್ರಾವಣ ಮಾಸ ಅನ್ನೋದ್ರಿಂದ ಎಗ್ಸ್ ಎಲ್ಲ ಏನೂ ಇಟ್ಟಿಲ್ಲ. ಸೊ ನೋಡಿ ಇನ್ನ ಎಷ್ಟು ಖಾಲಿ ಇದೆ ಅಂತ ಹೇಳಿ ಫ್ರಿಡ್ಜ್ನಲ್ಲಿ. ಸೊ ಆಲ್ಮೋಸ್ಟ್ ಇಷ್ಟೊಂದು ಸ್ಪೇಸು ಖಾಲಿ ಇರುತ್ತೆ. ಸೊ ಈ ರೀತಿಯಾಗಿರುವಂಥ ಇನ್ನಷ್ಟು ಮತ್ತಷ್ಟು ವಿಡಿಯೋಸ್ ನೋಡಬೇಕು ಅಂದರೆ ಸೊ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದಂತೂ ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಟೇಕ್ ಕೇರ್. ಬಾಯ್.